ಶಿಶುವನ್ನು ನೋಡಿದ ಕೃಷ್ಣನು ನನ್ನ ಪ್ರೀತಿಯ ಅಭಿಮನ್ಯುವಿನ ನೆನಪಾಗಿ ಉಳಿದಿರುವುದು ಇಷ್ಟೇ, ಇದನ್ನು ಉಳಿಸಲೇಬೇಕು ಎಂದು ಕೃಷ್ಣನ ಮುಖ ಗಂಭೀರವಾಯಿತು. ದಿವ್ಯ ಮಂದಹಾಸ ಮಾಯವಾಯಿತು. ಅಲೌಕಿಕವಾಗಿ ಕಂಡ ಅವನನ್ನು ಎಲ್ಲರೂ ಆಶ್ಚರ್ಯದಿಂದ ನೋಡುತ್ತಿದ್ದರು. ಇದ್ದಕ್ಕಿದ್ದಂತೆ ಕೃಷ್ಣನು ಮಗುವನ್ನು ಕೈಗೆತ್ತಿಕೊಂಡನು. ಅವನ ಕರಪಲ್ಲವಗಳು ಅದರ ಶರೀರದ ಮೇಲೆ ಹರಿದಾಡುತ್ತಿದ್ದಂತೆ ಮಗುವಿಗೆ ಜೀವ ಬಂದು ಗಟ್ಟಿಯಾಗಿ ಅಳಲಾರಂಭಿಸಿತು. ಕೃಷ್ಣನಿಗೆ ಬಹಳ ಆಯಾಸವಾಗಿದ್ದಿತು. ಬೆವರು ಧಾರಾಕಾರವಾಗಿ ಸುರಿಯಲಾರಂಭಿಸಿತು. ಪ್ರಸೂತಿ ಗೃಹದಿಂದ ಹೊರಗೆ ಬಂದು ಅಲ್ಲಿದ್ದ ಕಲ್ಲೊಂದರ ಮೇಲೆ ಕುಳಿತುಕೊಂಡನು. ಅಲ್ಲಿದ್ದ ಸಾತ್ಯಕಿಗೆ ಮಗುವಿನ ಅಳು ಕೇಳಿಸಿತು. ಕೃಷ್ಣ ಸುಸ್ತಾಗಿ ಕುಳಿತುಕೊಳ್ಳುತ್ತಿರುವುದೂ ಕಾಣಿಸಿತು. ಕೃಷ್ಣ ಸಮಾಧಿಸ್ಥನಾಗಿರುವನೋ ಎಂದು ಅವನಿಗೆ ಸಂದೇಹ. ಸಾತ್ಯಕಿ ಬಹಳ ಹೊತ್ತು ಕಾದನು. ತನ್ನ ಆಧ್ಯಾತ್ಮ ಶಕ್ತಿಯನ್ನೆಲ್ಲ ಮಗುವಿಗೆ ಜೀವ ಕೊಡಲು ಬಳಸಿಬಿಟ್ಟಿರುವುದು ಅವನಿಗೆ ಗೊತ್ತಾಯಿತು. ಕೃಷ್ಣನ ಮುಂದೆ ಸಾತ್ಯಕಿ ತಾಳ್ಮೆಯಿಂದ ಕಾದು ಕುಳಿತನು. ಕೃಷ್ಣನಿಗೆ ಎಚ್ಚರವಾಯಿತು. ಅವನ ಮುಖವು ಯಾವುದೋ ಅಲೌಕಿಕ ತೇಜಸ್ಸಿನಿಂದ ಹೊಳೆಯುತ್ತಿದ್ದಿತು. ಅದ್ಭುತ ಅನುಭವವೊಂದರಿಂದ ಹೊರಬಂದಂತೆ ಕಾಣುತ್ತಿದ್ದನು. ಸಾತ್ಯಕಿಯು ಅಂತೂ ಅಭಿಮನ್ಯು ಪುನಃ ಬದುಕಿ ಬಂದಂತಾಯಿತು. ಕೃಷ್ಣ, ಇದು ಕುರುಕ್ಷೇತ್ರ ಯುದ್ಧವನ್ನು ಗೆದ್ದುದಕ್ಕಿಂತಲೂ ದೊಡ್ಡ ಸಾಧನೆ ಎನ್ನಲು ಕೃಷ್ಣನು, ಹೌದು ಸಾತ್ಯಕಿ, ಇದು ಯುದ್ಧದಲ್ಲಿ ಗೆದ್ದುದಕ್ಕಿಂತಲೂ ಕಷ್ಟಕರವಾಗಿದ್ದಿತು ಎಂದನು. ಇಬ್ಬರು ಕೈ ಹಿಡಿದುಕೊಂಡು ಅಲ್ಲಿಂದ ಹೊರಟು ಹೋದರು. ಅರಮನೆಯಲ್ಲಿ ಸಂಭ್ರಮವೋ ಸಂಭ್ರಮ, ಸಂತೋಷವೋ ಸಂತೋಷ. ಇಡೀ ರಾಜ್ಯವೇ ಕೌರವ ಸಿಂಹಾಸನದ ಉತ್ತರಾಧಿಕಾರಿಯ ಜನ್ಮ ಮಹೋತ್ಸವವನ್ನು ಆಚರಿಸಿ ನಲಿಯಿತು. ತಿಂಗಳು ಕಳೆದ ಮೇಲೆ ಶಿಶುವಿಗೆ ಪರೀಕ್ಷಿತ್ ಎಂದು ನಾಮಕರಣ ಮಾಡಿದರು. ಸಂಭ್ರಮದಲ್ಲಿ ಸುಭದ್ರೆಯೂ ಸಹ ತನ್ನ ಅಭಿಮನ್ಯುವಿಲ್ಲದ ದುಃಖವನ್ನು ಮರೆತಳು. ಯುಧಿಷ್ಠಿರಾದಿಗಳು ಹಿಮಾಲಯದಿಂದ ಬರುತ್ತಿರುವರೆಂದು ಸುದ್ದಿ ಬಂತು. ಕೃಷ್ಣನೇ ಮೊದಲಾದವರು ಅರ್ಧ ದೂರ ಹೋಗಿ ಅವರನ್ನು ಎದುರುಗೊಂಡರು. ಎಲ್ಲರೂ ಉತ್ಸಾಹದಿಂದ ನಗರಕ್ಕೆ ಹಿಂತಿರುಗಿದರು. ಅಷ್ಟರಲ್ಲಿ ವ್ಯಾಸರ ಆಗಮನವಾಯಿತು. ಅಶ್ವಮೇಧಕ್ಕೆ ಸಿದ್ಧತೆಗಳು ಪ್ರಾರಂಭವಾದವು. ನವಜಾತ ಶಿಶುವನ್ನು ನೋಡಿ ಯುಧಿಷ್ಠಿರನು ದುಃಖವನ್ನೆಲ್ಲ ಮರೆತನು. ಭೀಮನು ತನ್ನ ಮಹಾಬಾಹುವಿನಲ್ಲಿ ಮಗುವನ್ನೆತ್ತಿಕೊಂಡಿರುವುದನ್ನು ನೋಡುವುದೇ ತಮಾಷೆ. ಅವನಿಗಂತೂ ಮೊಮ್ಮಗನ ಮೇಲೆ ಇನ್ನಿಲ್ಲದಷ್ಟು ಪ್ರೀತಿ. ಕೃಷ್ಣನನ್ನು ಕುರಿತು ಯುಧಿಷ್ಠಿರನು, ಕೃಷ್ಣ, ನಮಗಾಗಿ ರಾಜ್ಯವನ್ನು ಗೆದ್ದುಕೊಟ್ಟ ನೀನೇ ಅಶ್ವಮೇಧ ಯಾಗವನ್ನು ಮಾಡಬೇಕು, ಇದು ನನ್ನ ಕೋರಿಕೆ ಎನ್ನಲು ಕೃಷ್ಣನು ನಕ್ಕು, ನೀನು ಈ ರಾಜ್ಯದ ದೊರೆ, ನಮಗೆಲ್ಲರಿಗೂ ಯಜಮಾನ. ಚಂದ್ರವಂಶದ ದೊರೆಗಳೇ ಅಶ್ವಮೇಧವನ್ನು ಮಾಡುವುದು ಸಂಪ್ರದಾಯ. ನೀನು ನಹುಷನಂತೆ ಹರಿಶ್ಚಂದ್ರನಂತೆ ಆಗುವೆ ಎಂದು ನಿನ್ನಜ್ಜ ಹೇಳಿರುವನು. ನಿನಗೆ ನೆರವಾಗುವುದೇ ನನಗೊಂದು ದೊಡ್ಡ ಸಂತೋಷ, ಹೆಮ್ಮೆ. ನನ್ನೆಲ್ಲ ಕನಸು ನನಸಾದವು. ನಾನಿಂದು ತುಂಬಾ ಸುಖಿ ಎಂದನು. ಇದು ಮುಂದಿನ ಭಾಗದಲ್ಲಿ ಮುಂದುವರಿಯುತ್ತದೆ.